ನಲ್ಲಿ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಕಲರವ ಶುರುವಾಗಿದೆ. ಮೊನ್ನೆಯಿಂದಲೇ ಕನ್ನಡದ ಸ್ಟಾರ್ ನಟರು ಆಟಕ್ಕೆ ರೆಡಿ ಆಗ್ತಿದ್ದಾರೆ. ಬೆಂಗಳೂರಿನ ಹೊರವಲಯದ ಮೈದಾನದಲ್ಲಿ ಪ್ರಾಕ್ಟೀಸ್ ಕೂಡ ಶುರು ಮಾಡಿದ್ದಾರೆ. ಕಿಚ್ಚ ಸುದೀಪ್ ನಾಯಕತ್ವದ ಕರ್ನಾಟಕ ಬುಲ್ಡೋಸರ್ಸ್ ತಂಡ ಸಖತ್ ಪ್ರಾಕ್ಟೀಸ್ ಮಾಡ್ತಿದೆ. ಫೆಬ್ರವರಿ 8ರಂದು ನಮ್ಮ ಪಂದ್ಯ ಇದೆ. ತೆಲುಗು ವಾರಿಯರ್ಸ್ ಜೊತೆಗೆ ನಾವು ಆಡ್ತಾ ಇದ್ದೀವಿ. ಆ ದಿನ ನೀವೆಲ್ಲ ಬನ್ನಿ, ನಿಮ್ಮನ್ನ ನೋಡೋಕೆ ನಾವು ಕಾಯ್ತಾ ಇದ್ದೀವಿ. ಸಿಸಿಎಲ್ ಪಂದ್ಯ 1 ವರ್ಷದ ಬಳಿಕ ಆಗ್ತಿದೆ. ನನಗೆ ಇನ್ನೂ ನೆನಪಿದೆ, ನಮ್ಮ ಪಂದ್ಯ ಚೆನ್ನೈ ಜೊತೆಗೆ ಇತ್ತು. ಆ ದಿನ ಇಡೀ ಸ್ಟೇಡಿಯಂ ತುಂಬಿತ್ತು. ಜನ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ರು. ಈ ಸಲವೂ ಅದೇ ರೀತಿನೇ ಇರುತ್ತೆ ಅಂತ ನಿರೀಕ್ಷೆ ಮಾಡ್ತೀನಿ ಅಂತ ಸುದೀಪ್ ಅವರು ಹೇಳಿದ್ದಾರೆ.